ಒಂದು ಚಿಕ್ಕ ಹಳ್ಳಿಯ ಮನೆಯೊಳಗೆ ಮೃದು ಬೆಳಕಿನ ಮಧ್ಯೆ ಚಿಕ್ಕ ಬೆಕ್ಕು ಹುಟ್ಟಿತು. ಅವಳ ಬಣ್ಣ ಬಿಳಿ ಬೂದು, ಕಣ್ಣುಗಳು ಹೊಳೆಯುವ ಕಣ್ಮಣಿಗಳಂತೆ. ತಾಯಿಯ ಮಡಿಲಲ್ಲಿ ಹಾಸಿಕೊಂಡು ಮಲಗಿದ ಆ ಚಿಕ್ಕ ಬೆಕ್ಕಿನ ಹೆಸರು ಚಿಕ್ಕಿ. ತಾಯಿ ಹಾಲು ಕುಡಿಸುತ್ತಿದ್ದಾಗ ಚಿಕ್ಕಿಯ ಕಣ್ಣುಗಳಲ್ಲಿ ಪ್ರೀತಿ, ಭದ್ರತೆ, ಸಂತೋಷ ಎಲ್ಲವೂ ಇತ್ತು. ದಿನಗಳು ಹಾದುಹೋಯಿತು. ಚಿಕ್ಕಿ ಮನೆಗೆ ಸಂತೋಷದ ಕಿರಣವಾಗಿದ್ದಳು. ಮನೆಯ ಅಜ್ಜಿ ಅಡಿಗೆಯಲ್ಲಿದ್ದಾಗ ಅವಳು ಕಾಲಿಗೆ ಸುತ್ತಿಕೊಂಡು ಆಡುತ್ತಿದ್ದಳು. ಮನೆ ತುಂಬಾ ನಗು, ಪ್ರೀತಿ, ಚಿಕ್ಕಿಯ ಕುಣಿತಗಳಿಂದ ತುಂಬಿತ್ತು. ಆದರೆ ಶಾಂತಿ ಎಲ್ಲ ಕಾಲದಲ್ಲೂ ಶಾಶ್ವತವಲ್ಲ. ಒಂದು ದಿನ ಆ ಮನೆಯವರು ಊರನ್ನು ಬಿಟ್ಟು ನಗರಕ್ಕೆ ಹೋಗಬೇಕಾಯಿತು. ಹೊಸ ಬಾಡಿಗೆದಾರರು ಬಂದರು. ಅವರು ಪ್ರಾಣಿಗಳನ್ನು ಇಷ್ಟಪಡಲಿಲ್ಲ. ಈ ಬೆಕ್ಕು ಬೇಡ, ಓಡಿಸಿ ಬಿಡಿ ಅಂದರು. ಹಾಗೆ ಚಿಕ್ಕಿಯನ್ನು ದೂರದ ಬೀದಿಯಲ್ಲಿ ಬಿಟ್ಟು ಬಂದರು. ತಾಯಿಯ ಕಣ್ಣು ನೀರಿನಿಂದ ತುಂಬಿತು. ಆದರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಆ ರಾತ್ರಿ ಮಳೆ ಸುರಿಯುತ್ತಿತ್ತು. ಚಿಕ್ಕಿ ಒಂಟಿಯಾಗಿ ಬೀದಿಯ ಕೋಣೆಯಲ್ಲಿ ನಡುಗುತ್ತಿದ್ದಳು. ಆಕೆ ಅರ್ಥ ಮಾಡಿಕೊಳ್ಳಲಿಲ್ಲ ತನ್ನ ಮನೆಯವರು ಹೀಗೆ ಬಿಟ್ಟು ಹೋಗುತ್ತಾರೆ ಎಂದು. ಅವಳು ಹಿಂದಿರುಗಿದಳು. ಆದರೆ ಬಾಗಿಲು ಮುಚ್ಚಿತ್ತು. ಆ ಬಾಗಿಲು ಹಿಂದೆ ಅವಳ ನೆನಪುಗಳು ಸಿಕ್ಕಿ ಹಾಕಿಕೊಂಡಿದ್ದವು. ಆ ರಾತ್ರಿ ಗಾಳಿ ಬಿರುಗಾಳಿ ಬಂತು. ಮಳೆಯಲ್ಲಿ ನೆನೆದು ನಡುಗುತ್ತಿದ್ದ ಚಿಕ್ಕಿಯನ್ನು ಒಂದು ಪುಟ್ಟ ಹುಡುಗ ನೋಡಿದ. ಅವನ ಹೆಸರು ರಾಮು. ಅವನು ಚಿಕ್ಕಿಯನ್ನು ಎತ್ತಿಕೊಂಡು ತನ್ನ ಹಾಳಾದ ಚಡ್ಡಿಯಿಂದ ಒರೆಸಿದ. ಏನ್ ಮಂಜಿನಲ್ಲಿದ್ದೀಯಾ ಚಿಕ್ಕಿ ಎಂದು ಕೇಳಿದ. ಆ ಕ್ಷಣದಲ್ಲಿ ಚಿಕ್ಕಿಯ ಕಣ್ಣಿನಲ್ಲಿ ಆಶೆಯ ಬೆಳಕು ಹೊಳೆಯಿತು. ಮರುದಿನ ಬೆಳಗ್ಗೆ ಮಳೆ ನಿಂತಿತ್ತು. ರಾಮು ಚಿಕ್ಕಿಗೆ ಹಾಲು ಕೊಟ್ಟ. ಅವಳ ಬಾಲು ನಿಧಾನವಾಗಿ ಅಲೆಯಿತು. ಬಹುದಿನಗಳ ನಂತರ ಅವಳ ಕಣ್ಣಿನಲ್ಲಿ ಬೆಳಕು ಕಂಡಿತು. ಚಿಕ್ಕಿಗೆ ಹೊಸ ಸ್ನೇಹಿತ, ಹೊಸ ಮನೆ ದೊರಕಿತು. ಆ ಬೆಳಗಿನ ಮೌನದಲ್ಲೇ ಹೊಸ ಬದುಕಿನ ಮೊದಲ ಕಿರು ನಗು ಕೇಳಿಸಿತು. ಒಮ್ಮೆ ಬೆಳಗ್ಗೆ ಚಿಕ್ಕಿ ಹಳೆಯ ಮನೆಯ ಹತ್ತಿರ ಹೋಯಿತು. ಕಿಟಕಿಯೊಳಗೆ ಹೊಸ ಮನೆಯ ಚಿಕ್ಕ ಹುಡುಗಿ ಊಟ ಮಾಡುತ್ತಿದ್ದಳು. ಚಿಕ್ಕಿ ಶಾಂತವಾಗಿ ಕಿಟಕಿಯ ಬಳಿ ಕುಳಿತಳು. ಅವಳ ಕಣ್ಣುಗಳಲ್ಲಿ ಹಳೆಯ ನೆನಪುಗಳು ಮಿಂಚಿದುವು. ಆದರೆ ಈ ಬಾರಿ ಅವಳು ಒಳಗೆ ಹೋಗಲಿಲ್ಲ. ಕೇವಲ ನೋಡಿಕೊಂಡು ನಿಧಾನವಾಗಿ ಹಿಂದಿರುಗಿದಳು. ದೂರದಲ್ಲಿ ರಾಮು ಅವಳನ್ನು ಕರೆಯುತ್ತಾ ನಿಂತಿದ್ದ. ಬಾ ಚಿಕ್ಕಿ, ನಮ್ಮ ಮನೆಗೆ ಹೋಗೋಣ. ಚಿಕ್ಕಿ ನಿಧಾನವಾಗಿ ಅವನತ್ತ ಓಡಿದಳು. ಮಣ್ಣಿನ ದಾರಿಯ ಮೇಲೆ ಇಬ್ಬರ ನೆರಳು ಒಂದೇ ರೀತಿಯಾಗಿ ಉದ್ದವಾಗಿತ್ತು. ಹಗಲು ಬಿಸಿಲು ಮತ್ತು ಹೃದಯದ ತಾಪ ಒಂದಾಗಿದ್ದವು. ಸಂಜೆಯ ಸೂರ್ಯನ ಬೆಳಕಿನಲ್ಲಿ ರಾಮು ಮತ್ತು ಚಿಕ್ಕಿ ಒಟ್ಟಿಗೆ ಮಂಚದ ಮೇಲೆ ಕುಳಿತಿದ್ದರು. ಚಿಕ್ಕಿಯ ಬಾಲು ನಿಧಾನವಾಗಿ ಅಲೆಯುತ್ತಿತ್ತು. ಅವಳ ಕಣ್ಣಿನಲ್ಲಿ ಮತ್ತೆ ಪ್ರೀತಿ, ಭದ್ರತೆ, ನಂಬಿಕೆ ಇತ್ತು. ಮೌನದ ಮಧ್ಯೆ ಹೃದಯ ಮಾತಾಡುತ್ತಿತ್ತು. ಪ್ರೀತಿ ಎಂದರೆ ಮನೆಯ ಗೋಡೆ ಅಲ್ಲ, ಅದು ಹೃದಯ ಕಂಡುಕೊಳ್ಳುವ ತಾಣ.